ಯಾರದು ಇಷ್ಟು ಕೆಮ್ತಾ ಇರೋದು? ಅಯ್ಯೋ ಬುದ್ಧಿವಂತಮ್ಮ, ಎಷ್ಟು ಕೆಮ್ತಾ ಇದ್ದೀರಾ? ಬನ್ನಿ ಕೂತ್ಕೊಳ್ಳಿ. ಸರ್ H1N1 ರಿಪೋರ್ಟ್ ಪಾಸಿಟಿವ್ ಬಂದಿದೆ ಸರ್. ಫ್ಲೂ ವ್ಯಾಕ್ಸಿನ್ ತಗೊಂಡಿಲ್ವಾ ಬುದ್ಧಿವಂತಮ್ಮ? ಇಲ್ಲ ಸರ್. ಹಾಗಾದ್ರೆ ವೈರಲ್ ನ್ಯೂಮೋನಿಯಾ ಆಗಿರ್ಬೋದು. ಅಡ್ಮಿಷನ್ ಆಗ್ಬೇಕಾಗ್ಬಹುದು. ಉಸಿರಾಡಕ್ ಸಮಸ್ಯೆ ಆದ್ರೆ ಐಸಿಯು ಬೇಕಾಗ್ಬೋದು. ವೇಟ್ ಲೆಟ್ ಮೀ ಕ್ಲಾರಿಫೈ ಆಲ್ ಯುವರ್ ಪ್ರಾಬ್ಲಮ್ಸ್. ಈ ಟೈಮಲ್ಲಿ ಯೂಶಲಿ ಜೂನ್ ಇಂದ ಆಗಸ್ಟ್ ಸೆಪ್ಟೆಂಬರ್ ಟೈಮಲ್ಲಿ ಎಲ್ಲರ ಮನೆಯಲ್ಲೂ ಕೆಮ್ಮು, ನೆಗಡಿ, ಜ್ವರ ಎಲ್ಲರಿಗೂ ಬಂದೇ ಬರುತ್ತೆ. ಇದು ಯೂಶಲಿ H1N1 ಫ್ಲೂ ವೈರಸ್ ಇಂದ ಆಗುವಂಥದ್ದು. ಯೂಶಲಿ 6 ವೈರಸ್ಗಳಿರ್ತವೆ. ಆ 6 ವೈರಸ್ ಅಲ್ಲಿ ಯಾವ್ದಾದ್ರೂ ಒಂದು ವೈರಸ್ ಅಟ್ಯಾಕ್ ಮಾಡ್ತಿರುತ್ತೆ. ಇದರಿಂದ ಪ್ರಿವೆನ್ಷನ್ ಮಾಡಕ್ಕೆ ನಾವು ವರ್ಷಕ್ಕೊಂದ್ಸತಿ ಫ್ಲೂ ವ್ಯಾಕ್ಸಿನ್ ಅಂತ ಕೊಡ್ತೀವಿ. ಇದನ್ನ ಚಿಕ್ಕ ಮಕ್ಕಳಿಗೂ ಕೊಡ್ತೀವಿ, ದೊಡ್ಡವರಿಗೂ ಕೊಡ್ತೀವಿ. ಈ ವ್ಯಾಕ್ಸಿನ್ ಕೊಡೋದ್ರಿಂದ ಇನ್ಫೆಕ್ಷನ್ ಆಗೋದ್ರಿಂದ ನಿಮ್ಮನ್ನ ದೂರ ಇಡಕ್ಕಾಗಲ್ಲ. ನಿಮಗೆ ICU ಬೇಕಾಗೋದು, ಅಡ್ಮಿಷನ್ ಬೇಕಾಗೋದನ್ನ ಇಂಥದನ್ನ ತಪ್ಪಿಸ್ಬೋದು. ಆದ್ರೆ ಎಲ್ಲರಿಗೂ ಒಂದು ದಿವಸ ಕೆಮ್ಮು, ನೆಗಡಿ, ಜ್ವರ ಬಂದಾಗ ಸಣ್ಣದಾಗಿ ಒಂದು ಮಾತ್ರೆ, ಔಷಧಿ ಈ ತರ ತಗೊಂಡಾಗ ಸರಿ ಹೋಗ್ಬಿಡ್ಬೇಕು. ಅದಕ್ಕೆ ಫ್ಲೂ ಅಂತೀವಿ. ಅದನ್ನೇನಾದ್ರೂ ಸೀರಿಯಸ್ ಆದ್ರೆ ಆ ಸೀರಿಯಸ್ ಆಗೋದನ್ನ ನಿಮ್ಮನ್ನ ತಡೆಗಟ್ಟದೆ ಫ್ಲೂ ವ್ಯಾಕ್ಸಿನ್. ಸೊ ಫ್ಲೂ ವ್ಯಾಕ್ಸಿನ್ ನಿಮ್ಮನ್ನ ಕಂಪ್ಲೀಟ್ ಆಗಿ ಇನ್ಫೆಕ್ಷನ್ ಆಗೋದ್ರಿಂದ ಪ್ರಿವೆಂಟ್ ಮಾಡೋದಿಲ್ಲ. ಇನ್ಫೆಕ್ಷನ್ ಇಂದ ನಿಮಗೆ ಆಗುವಂತ ಕಾಂಪ್ಲಿಕೇಶನ್ ನ ಪ್ರಿವೆಂಟ್ ಮಾಡುತ್ತೆ, ಅಡ್ಮಿಷನ್ ನ ಪ್ರಿವೆಂಟ್ ಮಾಡುತ್ತೆ, ICU ಹೋಗೋದನ್ನ ಪ್ರಿವೆಂಟ್ ಮಾಡುತ್ತೆ. ಅದಕ್ಕೆ ಮಳೆಗಾಲ ಸ್ಟಾರ್ಟ್ ಆಗಿದೆ, ಇಲ್ಲಿವರೆಗೂ ನೀವು ಫ್ಲೂ ವ್ಯಾಕ್ಸಿನ್ ತಗೊಂಡಿಲ್ಲ ಅಂತಂದ್ರೆ ಗೆಟ್ ಯುವರ್ ಫ್ಲೂ ವ್ಯಾಕ್ಸಿನ್